ಕೋರ್ಟ್ ಆರ್ಡರ್ ಕೊಡ್ಲಿ ನಾವು ಮತ್ ಕಾಣ್ತೇವಿ ಅವ್ರು ಹಾಕಿ ಅಂದ್ರೆ ನಾವು ಹಾಕ್ತೇವಿ ಇಲ್ಲದ್ರೆ ನಾವು ಇಲ್ಲೇ ನಿತ್ಕೊಂಡು ನಾವು ಹಿಜಾಬ್ ಹಾಕೊಂಡು ಒಳಗೆ ಹೋದ್ವಿ ಅಷ್ಟೇ ನಮ್ಗೆ ದ ಮೋಸ್ಟ್ ಇಂಪಾರ್ಟೆಂಟ್ ಹಿಜಾಬ್ ಅಂಡ್ ಎಜುಕೇಶನ್ ಕೂಡ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ ನಾವು ಹಿಜಾಬ್ ಹಾಕೊಂಡು ನಿಂತೀವಿ ನಾವು ಹೋರಾಟ ಮಾಡ್ತೀವಿ ಹಿಜಾಬಿಗೋಸ್ಕರ ನಮಗೆ ದ ಮೋಸ್ಟ್ ಇಂಪಾರ್ಟೆಂಟ್ ಹಿಜಾಬ್ ಅಂಡ್ ಎಜುಕೇಶನ್ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ ಸರ್ಕಾರ ಹೇಳ್ತಾರಂತೆ ಹಿಜಾಬ್ ಆಗ್ಲಿಕ್ಕಿಲ್ಲ ಸರ್ಕಾರದಿಂದ ಬಂದಿದ್ದು ಕಾನೂನು ಅಂತ ಆದ್ರೆ ನಾವು ಹಿಜಾಬ್ ಅನ್ನುವಂಥದ್ದು ನಾಲ್ಕು ಜನ ಹೇಳಿದಂತ ಹಾಕೊಂಡಿರುವಂತದ್ದಲ್ಲ ನಮ್ಮ ಇಸ್ಲಾಂ ಧರ್ಮದಲ್ಲಿ ಹಿಜಾಬ್ ಅನ್ನುವಂಥದ್ದು ಒಂದು ಭಾಗ ಆದ್ರೂ ಉಂಟಲ್ವಾ ಎಜುಕೇಶನ್ಗೆ ನಮಗೆ ತುಂಬಾ ತೊಂದರೆ ಆಗ್ತಾ ಉಂಟು ಸರ್ಕಾರ ತುಂಬಾ ತೊಂದರೆ ಮಾಡ್ತಾ ಉಂಟು ಆದ್ರೂ ನಾವು ಕೇಳಿದ್ವಿ ನಮ್ಮ ಹಿಜಾಬ್ ಇಂದ ನಿಮ್ಗೆ ಏನಾದ್ರೂ ಪ್ರಾಬ್ಲಮ್ ಉಂಟಾ ಅಂತ ಅವ್ರು ಹೇಳಿದ್ರು ಶಾಲೆ ಕಾಲೇಜ್ ಅಂದ್ಮೇಲೆ ಎಲ್ಲ ಸಮಾನತೆ ಸಮಾನತೆಯಿಂದ ಬರ್ಬೇಕಂತ ಆದ್ರೆ ಇದಕ್ಕೂ ಮುಂಚೆ ನಮ್ಮ ಸಿಸ್ಟರ್ಸ್ ಎಲ್ಲ ಕಾಲೇಜಿಗೆ ಬರುವಾಗ ಹಿಜಾಬ್ ಇತ್ತು ಯೂನಿಫಾರ್ಮ್ ಹಾಕೊಂಡ್ಬರ್ತಿದ್ರು ಅವಾಗ ಅವರಿಗೆ ಸಮಾನತೆ ಇರ್ಲಿಲ್ವ ಈಗ ಸಡನ್ಲಿ ಆಗಿ ಎಲ್ಲಿಂದ ಬಂತು ಸಮಾನತೆ ಅದಕ್ಕೋಸ್ಕರ ನಾವು ಹಿಜಾಬ್ ಹಾಕೊಂಡೇ ಬರ್ತೀವಿ ನಾವು ಹಿಜಾಬ್ ಹಾಕೊಂಡು ನಿಂತೀವಿ ನಾವು ಹೋರಾಟ ಮಾಡ್ತೀವಿ ಹಿಜಾಬಿಗೋಸ್ಕರ ಈಗ ಕ್ಲಾಸ್ ಅಲ್ಲಿ ಅಲೋ ಮಾಡಿದ್ರೆ ವಾಪಸ್ ಹೊರಗೆ ಬರ್ತೀರಾ ಅಥವಾ ಹೇಗೆ ನಮ್ಗೆ ಒಂದು ರೂಮ್ ರೆಸ್ಟ್ ರೂಮ್ ಅಂತ ಮಾಡಿದ್ರು ನಾವು ಅಲ್ಲೇ ಇರ್ತೀವಿ टीचर्स से क्यों ही हमारा सपोर्ट नहीं है अगर मान लेते हैं कि अगर कल का हाईकोर्ट का फैसला अगर आपके बरखिलाफ आता है और आपको कहा जाता है कि हिजाब के बगैर बैठना है तो आपका क्या रद्द अमल हम हिजाब डाल कर ही बैठेंगे हम कितना कोर्ट से ऑर्डर आए तक हम देखते हैं कोर्ट से क्या ऑर्डर देखते कोर्ट का अगर ऑर्डर अगर आपके बरखिलाफ आए तो क्या आपका रद्द अमल हम लोग जब तक प्रोटेस्ट करते बैठेंगे तब हिजाब देने के लिए मंजूरी मिले तब मिले हम यहीं पे रहेंगे यहीं पे कॉलेज के हम बाहर ही रहेंगे नहीं तो कॉम्पाउंड के अंदर रहेंगे हम ना हिजाब डाले तले हम हिजाब हमारे लिए मेन है वो हमारे मान मर्यादा को बचाता है हिजाब ಬೇರೆ ಡಿಸಿಷನ್ ನಮ್ಗೆ ಈಗ ಕೋರ್ಟ್ ಆರ್ಡರ್ ಕೊಡ್ಲಿ ನಾವು ಮತ್ತೆ ಕಾಣ್ತೇವಿ ಅವ್ರು ಹಾಕಿ ಅಂದ್ರೆ ನಾವು ಹಾಕ್ತೇವಿ ಇಲ್ಲದ್ರೆ ನಾವು ಇಲ್ಲೇ ನಿತ್ಕೊಂಡು ನಾವು ಹಿಜಾಬ್ ಹಾಕೊಂಡು ಒಳಗೆ ಹೋದ್ವಿ ಅಷ್ಟೇ ಇಷ್ಟು ವರ್ಷ ಹಿಜಾಬ್ ಹಾಕೊಂಡು ಬಂದದ್ದು ಸಡನ್ಲಿ ಅವ್ರಿಗೆ ತೆಗ್ದ್ರೆ ಅಂದ್ರೆ ಹೇಗೆ ಅದು ಹೇಗೆ ಇವತ್ತು ಸರ್ಕಾರ ಎಲ್ರಿಗೂ ಒಂದೇ ಸಮವಸ್ತ್ರ ನೀತಿ ಇರ್ಬೇಕಂತ ಹೇಳಿದೆ ಇವತ್ತು ಕಾಲೇಜ್ ಶಾಲೆ